चल शुरू हो जा भाई। अरे की ने मारी पिचकारी तोरी, अरे भीगी अंगिया रंग रसिया रंग रसिया। डीजे बुलबुल, डीजे बुलबुल, डीजे बुलबुल, डीजे बुलबुल, ನಮಸ್ಕಾರ. ನಾನು ನಿಮ್ಮ ಕನ್ನಡದ ಹುಡುಗ ವಿದ್ಯಾನಂದ್. ನಾನಿವತ್ತು ಎಲ್ಲಿ ಬಂದಿದ್ದೀನಿ ನೋಡಿ, ಮತ್ತೆ ಕೋಟೆಕೆರೆ ಹತ್ತ ಬಂದಿದ್ದೀನಿ. ಏಕ್ ಬಂದಿದ್ದೀನಿ ಅಂತಂದ್ರೆ, ಇಲ್ಲಿ ಈಗ ಹತ್ರ ಬರ್ತಾ ಇರೋ ಹಬ್ಬ ಅಂತಂದ್ರೆ ನಮಗೆ ಎಲ್ಲರಿಗೂ ಹೋಳಿ ಹಬ್ಬ. ಹೋಳಿ ಹಬ್ಬ ಸ್ಪೆಷಲ್ ಏನಿದೆ, ಕಲರ್ ಇದೆ ಮತ್ತೆ ಢೋಲು, ಢೋಲ್ ಇದೆ ಅಲ್ಲ, ಹಾ ಇದೆ, ಢೋಲ್ ಮಾರ್ತಾ ಇದ್ದಾರೆ ಇಲ್ಲಿ. ಅದು ಮೇಕಿಂಗ್ ಅನ್ನು ತೋರಿಸ್ತೀನಿ ನಿಮಗೆ. ಮತ್ತೆ ಇಲ್ಲಿ ಎಕ್ಸಾಕ್ಟ್ ಕೋಟೆಕೆರೆ ಮಾಂತೇಶ್ ನಗರ್ ಬ್ರಿಡ್ಜ್ ಇದೆ ಅಲ್ಲ, ಅಲ್ಲಿ ಇವರು ಬಂದಿದ್ದಾರೆ. ಎಲ್ಲಿಂದ ಬಂದಿದ್ದಾರೆ ಮತ್ತು ಅವರು ಯಾವ ರೀತಿ ಮಾಡ್ತಾರೆ ಇದು, ಇದನ್ನು ಯಾವ ರೀತಿ ಏನೇನು ಅದನ್ನು ತಯಾರು ಮಾಡೋ ರಾ ಮೆಟೀರಿಯಲ್ ಏನಿದೆ ಈ ತಬಲಾ ಮಾಡಲಿಕ್ಕೆ, ಅದನ್ನೆಲ್ಲ ಕೇಳ್ಬರೋಣ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ ಯಾವ್ಯಾವ ರೀತಿ ತಯಾರು ಮಾಡ್ತಾ ಇದ್ದಾರಂತೆ. ಭಯ ಅಪ್ಪ ನಾಮ್ ಶಾಹಿದ್. ಶಾಹಿದ್ ಕಾ ಸೇ ಆಯೇ? ಗೋವಾ ಸೇ. ಗೋವಾ ಸೇ ಆಯೇ? ಕಿತ್ನಾ ದಿನ ಹುವಾ ಅಭಿ ಆಕೆ? ಚಾರ್ ದಿನ ಹೋ ಗಯಾ. ಚಾರ್ ದಿನ ಹೋ ಗಯಾ. अभी इसका प्रोसीजर मेरे को बताएंगे, कैसा क्या तैयार करते हैं, क्या क्या लगता है इसको और उसका रेट क्या है, वो सब थोड़ा बता देते. ठीक है, बताओ. अभी खाली पीस है, वो खाली पीस ऐसा रहता है, खाली पीस है, इसको रंगना पड़ेगा. कलर मारना पड़ेगा, तोरसता है जरा. और ऐसा खाली पीस आता है, इसको पुलिस मतलब पुलिस पॉलिश करते हैं, करता है. हाँ, पॉलिश करने के बाद ऐसा इसको राउंड बांधता है. वो किस चीज बिदर बोलते हैं ना, बाम्बू का. हाँ, बाम्बू रहता है, इसको बाम्बू का राउंड बांधता है, रोल बांधेगा, इसको बांध के फिर इसको ऐसा चमड़ा है उसको बनाता है. इसको बना के ये क्या मटेरियल है, लेदर है? लेदर है सर, ऐसा बनता है ये पीस, फिर इसके ऐसा राउंड बनता है. ठीक है, इसके बाद वो तैयार होता है ऐसा पढ़ के. नहीं, वो ये इसके बाद में क्या करते हैं, उसको कैसा बांधते हैं? छेदते हैं उसको. वो दिखाओ ना, दिखाओ ना, ऐसा एक कौन सा एक पीस लेके दिखाओ. उधर है, उधर बना रहा है, देख लेते. आ जाओ आप, ಇದು ನೋಡಿ, ಅದನ್ನ ಒಂದ್ ಲೆದರ್ನ ಒಂದ್ ಬಿದರಿಗೆ ಹಾಕಿ ಮಾಡ್ತಾ ಇದಾರೆ. ಅಬ್ದುಲ್ ಭಾಯ್ ಇನ್ಕಾ ನಾಮ್, ಗೋವಾ ಸೇ ಆಯೇ. ಗೋವಾ ಸೇ ಆಯೇ. ವೋ ಕಿಸ್ ಚೀಜ್ ಕಾ ಲೆದರ್ ಹೈ? ವೋ ಚಮಡಾ ಹೈ, ಬಕರೆ ಕಾ ಚಮಡಾ. ಓಕೆ. ವೋ ಖಾಲಿ ಪೀಸ್ ಐಸಾ ಬಿಠಾಯಾ ಜಾತಾ ಹೈ ಉಸ್ಕೋ, ಫಿರ್ ಇಸ್ಮೇ ವೋ ಐಸಾ ಲಗಾಯಾ ಜಾತಾ ಹೈ ಮಟೀರಿಯಲ್. ವೋ ಕ್ಯಾ ಮಟೀರಿಯಲ್ ಹೈ? ವೋ ಮಸಾಲಾ ಹೈ. ಕೌನ್ ಸಾ ಮಸಾಲಾ? ವೋ ಲಗಾನೆ ಕಾ ಹೈ. ಹಾಂ ವಹಿ ತೋ. ಕ್ಯಾ ಗಮ? ಗಮ್ ಹೈ ಕ್ಯಾ? ವೋ ಸ್ಯಾಹಿ, ಸ್ಯಾಹಿ, ಸ್ಯಾಹಿ ಹೈ, ಸ್ಯಾಹಿ, ಸ್ಯಾಹಿ ಹೈ. उसको बीच में लगा देते हैं. वो क्यों लगाते हैं? ऐसा डबल आवाज आता है, डबल आवाज के लिए वो बीच में लगाते हैं. फिर ऐसा रिपेयरिंग होता है, उसको होल मार के ऐसा डाल देते हैं बाद में. उसके बाद में फेविकॉल लगाते हैं थोड़ा. आपका नाम क्या है भैया? आदम. आदम सर, अब देखिए फेविकॉल आता है, वो ऊपर ही लगाते हैं ना, वो उसको जो मसाला लगा रहे हैं ऐसा आता है, पट आता है, ऐसा उल्टा आ जाता है, वो अंदर जाता है, वो अंदर चला जाता है, अंदर चला जाता है ऐसा. ठीक है, इद नोडबहुदु याव तर अदु प्रोसीजर मारता इदार अंत हेळि. इद रोल इदे, रोल बोल कावा अदक्के बिदरिंदु राउंड आगि माडि रिंग माड्तारे.
रिंग माड़ी आधार में ले एक बांध के दिखाओ ಈಗ ರೆಡಿ ಇದೆ ಅದು ಅಂದ್ರೆ ಅದಕ್ಕೆ ಪಾಲಿಶ್ ಹಚ್ಚಿದ್ದಾರೆ ಅದಾದ್ಮೇಲೆ ಒಂದು ರಿಂಗ್ ಮಾಡ್ಕೊಂಡಿದ್ದಾರೆ ಬಿದಿರಿಂದು ಅದನ್ನ ಮಸಾಲ ಅದು ಅದಕ್ಕೇನೋ ಅದು ಮಸಾಲ ಹಚ್ಚಿದ್ದಾರೆ ಅವ್ರದ್ದು ಗಮ್ ಹಚ್ಚಿದ್ದಾರೆ ಈಗ ಅದನ್ನ ಯಾವ ತರ ರೆಡಿ ಮಾಡ್ತಾರೆ ಅದನ್ನೊಂದು ಸತೆ ನೋಡ್ಕೊಂಡ್ಬಿಡಿ ಇದನ್ನೇ ನೀವು ರೆಡಿ ಮಾಡೋಕೇನು ಮನೇಲಿ ಹೋಗ್ಬೇಡಿ ಇದೇನು ಅಷ್ಟು ಈಸಿ ಅದು ಕೆಲಸ ಅಲ್ಲ ಫೇವ್ ಕಾಲ್ ಹಚ್ಕೊಂಡಿದ್ದಾರೆ ಅದಕ್ಕೆ ಮುಂಚೆ माय बेळगावी हमारे अदर हिंग अदा अद रेडी आगे रिंग हच्कोतर अदे ಅದಕ್ಕೆ ಹೋಲ್ ಮಾಡ್ಕೊಂತಿದ್ದಾರೆ ದಂಬಣ್ಣಿಂದ ಅದು ಕಾಟನ್ ದಾರ ತಗೊಂಡು ದಾರ ಅಂದ್ರೆ ಸುಗುಳಿ ಟೈಪ್ ಇದೆ ಅದು ಅದನ್ನ ಮಾಡ್ಕೊತಾ ಇದ್ದಾರೆ ಹೋಳಿ ಸ್ಪೆಷಲ್ ಹೋಳಿಗೆ ಅಷ್ಟೇನೆ ಇವರು ಬರ್ತಾರೆ ಅದನ್ನು ಕೇಳ್ಕೊಂಡ್ಬಿಡ್ತೀನಿ ಹೋಳಿ ಇಲ್ದಂದ್ರೆ ಮತ್ತೆ ಬಾಕಿ ಟೈಮ್ದಾಗ ಇವ್ರು ಬಂದು ಏನು ಯೂಸ್ ಇಲ್ಲ ಹೋಳಿ ಟೈಮ್ದಾಗೇ ಇದು ಎಲ್ಲರೂ ತಗೋದು ಚಿಕ್ಕ ಮಕ್ಕಳಿಗಾಯ್ತು ದೊಡ್ಡವರಾಯ್ತು ಅವಾಗನೇ ತಗೋತಾರೆ ಯಾವ ಥರ ಅದು ಪೋನಿಸ್ತಾ ಇದ್ದಾರೆ ನೋಡ್ಕೋರಿ ಡಿಸೈನ್ ಮಾಡೋ ಥರ ಡಿಸೈನ್ ಥರನೇ ಸುತ್ತಾ ಇದ್ದಾರೆ ಅದಕ್ಕೆ आपका नाम क्या है भैया केस मोहम्मद केस मोहम्मद आप भी गोवा से आए गोवा से हमेशा गोवा में ही रहते गोवा में ही रहते पूरा जगह घूमता केरला कर्नाटक हाँ ओके एल्ला जगह तिरगाड़ता रहते सब जगह यही काम करते यही काम करते ये लेदर कहाँ से लेते हैं लेदर सब कहीं मिल जाता है सब जगह मिल जाता है एग्जाम्पल के लिए कहाँ कहाँ से मिलेगा वो लेदर कोल्हापुर में फेमस है कौन सा मार्केट गांधीनगर यस गांधीनगर अली सिगते कोल्हापुर अली रेडी हो गया उसको गीला करके ही लेदर को गीला करके ही बांधना पड़ता है नहीं पानी में पूरा नरम होता है ना नरम हो जाता है हार्ड होने के बाद में उसके अंदर नहीं घुसेगा हार्ड नहीं वो फट जाएगा फट जाएगा हाँ पानी में रहते सूख के फिर सही हो जाएगा हाँ नीर ओड़गे ई तरह ಒಂದು ಟಬ್ಬಲ್ಲಿ ನೆನೆಯಕಿಡ್ತಾರೆ ಅದನ್ನು ಲೆದರ್ ಅದನ್ನ ನರಮ ಆದ್ಮೇಲೆ ಅದನ್ನಕ್ಕೆ ಈ ತರ ಪೋಣಿಸ್ಲಿಕ್ಕೆ ಬರುತ್ತೆ ಇಲ್ಲ ಹಾಡಿದ್ದಲ್ಲಿ ಅದು ಹರಿದು ಹೋಗುತ್ತಂತೆ ನೋಡಿ ಇದು ಎಷ್ಟು ಚೆನ್ನಾಗಿ ಅದನ್ನು ಡಿಸೈನ್ ತರಾನೇ ಹೊಲ್ದಿದ್ದಾರೆ ಅದು ಕಿತ್ನೆ ಸಾಲ ಸೆ ಕರ್ತೆ ಯೇ ಭಯ್ಯ ಆಪ್ 25 ಸಾಲ ಹೋ ಗಯಾ ಬಾಪ್ ದಾದಾ ಸೆ ಯಹಿ ಕಾಮ್ ಹೈ लेकिन होली में ज्यादा चलता है ज्यादा चलता है गणपति में भी चल जाता है बाकी ऑफ सीजन में क्या करते हैं यही करते हैं यात्रा यात्रा होता है ना हाँ हाँ यात्रा में जाके बेचते हैं तो ज्यादा चलता है यात्रा में मंदिर में उड़पी हुआ हाँ मंगलूर हुआ मंदिर के फंक्शन को सब जगह यात्रा में करते हैं अदन बरोबर चेन्नागी फिट आगी बिगिसिकोळ्ता इद्दारे अदक्के बिगीता इद्दारे याकंद्रे साउंड बरबेकल्ल चेन्नागी
देखिए अभी कितना भी खींचा तो नहीं फटेगा ना वो। नहीं फटेगा। हाँ अभी एकदम रेडी हो गया। हाँ मार मार। ರೆಡಿ ಹೋಗ್ಯಾ ರೆಡಿ ಆಗಿದೆ ನೋಡಿ ಇಲ್ಲಿ ಅಭಿ ವೋ ಸುಕ್ನಾ ಭಿ ಪಡೆಗಾ ನೇ ಸುಕ್ನೇ ಕೇ ಬಾದ್ ಇಸ್ಸೆ ಅಚ್ಚಾ ಆವಾಜ್ ಆ ಜಾಯೇಗಾ ಸರ್ ಅಚ್ಚಾ ಆವಾಜ್ ಆಯೇಗಾ ಸಬ್ಜಿ ಕಾ ಆಧಾ ಘಂಟಾ ಲಗೇಗಾ ಆಧಾ ಘಂಟಾ ಸುಕ್ನೇ ಕೇ ಲಿಯೇ ಲಗೇಗಾ उसको थोड़ा धागा बांधेंगे क्या वो गले में लटकाने के लिए। ओके ಒಳ್ಳೆ ಒಂದು ಸಣ್ಣದು ದಾಗನ ದಾರನು ಕೂಡ ಹಾಕ್ತಾ ಇದ್ದಾರೆ ಒಳಗ ಹಾಕೊಂಡು ಬಾರಿಸ್ಲಿಕ್ಕೆ ಅಂತೇಳಿ ರೆಡಿ ಹೋಗ್ಯಾ ಇದು ರೆಡಿ ಆಗಿದೆ ಈಗ ಇದನ್ನ ಬಿಸಿಲೊಳಗೆ ಸ್ವಲ್ಪ ಒಣಗ್ಲಿಕ್ಕೆ ಇಡ್ತಾರೆ ಒಣಗಿ ಆದ್ಮೇಲೆ ಯಾವ ತರ ಆಗುತ್ತೆ ಅದ ನೋಡಿ ಓ ದೂಸರೇ ಪೀಸ್ ಉಟಾಲೆ ನಾವೆ ಇದು ನೋಡಿ ಇದು ಈಗ ಪೂರ ಇದು ಒಣಗಿದೆ ಇದು ಓಕೆ ಈಗ ಈ ತರ ಆವಾಜ್ ಬರ್ತಾ ಇದೆ ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು ಈ ಬಿಸಿಲೊಳಗೆ ಈ ತರ ಅದು ಒಣಗ್ಲಿಕ್ಕೆ ಇಟ್ಟಿದ್ದಾರೆ ತಾಶಾ ಇದು ಇದು ರೆಡಿಮೇಡ್ ಇದೆ ರೆಡಿಮೇಡ್ ತಂದಿದ್ದಾರೆ ಟೋಲ್ಗಳು ನೋಡಿ ಯಾವ ತರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೀವು ಬಂದು ತಗೊಂಡು ಹೋಗೋದಷ್ಟೇ ಇದೆ ಇದೊಂದು ಇದಿದೆ ಇದೊಂದು ಸೈಜ್ ಏ ಲಕ್ಡಿ ಕಾ ಹೈ ವೋ ಲಕ್ಡಿ ಕಾ ಹೈ ಬೇಕಿ ಮೇ ಓ ಬತಾ ದೇನಾ ಥೋಡಾ ಬೋಲೋ ಭಾಯಿ ದೇಖೋ ಇದರ ಈ ಲಕ್ಡಿ ಕಾ ಹೈ ಇದು ಕಟಗಿ ಇದಿದೆ ಲಕ್ಡಿ ಕಾ ಹೈ ಲಕ್ಡಿ ಕಾ ಹೈ ಔರ್ ಯೇ ಔರ್ ಯೇ ವೋ ಜೋ ಸೈಡ್ ಕಾ ಡೋಲ್ ಹೋತಾ ಹೈ ವೋ ಚಮಡೆ ಕಾ ಹೀ ರಹತಾ ಹೈ ಹಾ ಪೂರಾ ಲಕ್ಡಿ ಹೈ वो भी लकड़ी का है हल्का लकड़ी का है हल्का लकड़ी का हाँ इसका दोनों साइज एक तरफ है देखो हाँ दोनों सेम साइज रहता है साइज इसका सुवेल साइज का है देखो ये देखो ये अलग अलग साइज का अलग अलग आवाज आ जाएगा इसका और वो डमरू एक बार दिखा देना और ये डमरू है शिव का शिवंदो डमरू इधे दो डमरू कूड़ा ಮಾಡಿದ್ದಾರೆ ಇದು ಬಾಂಬು ಟೈಪ್ ಇದೆ ನೋಡಿ ಬಾಂಬು ಟೈಪ್ ಇದಾವೆ ಕಿತ್ನಾ ದಿನ ರಹತೆ ಭಯ ಅಭಿ ಆಪ್ ಹಮ್ ವೋ ಹಮಾರಾ ಬೋಸ್ ಹೈ ಇಸ್ಸೆ ಬಾತ್ ಕರೋ ವೋ ಬೋಸ್ ಹೈ ಠೀಕ್ ಹೈ ಈ ಬೋಸ್ ಹೈ ಏ ಬೋಸ್ ಸಾಬ್ ಬೋಲ್ ದೋ ಹಮ್ ಲೋಗ್ ಜಾಯೆಂಗೆ ಕಮ್ ಸೇ ಕಮ್ ಏಕ್ ತಾರೀಕ್ ತಕ್ ಏಕ್ ತಾರೀಕ್ ತಕ್ ಹೈ ಹೋಲಿ ಕೆ ಬಾದ್ ಮೇ ತಕ್ ಹಾ ಹೋಲಿ ಕೆ ಬಾದ್ ಹೋಲಿ ಕಿತ್ನೆ ತಾರೀಕ್ ಕೋ ಹೈ ಪತಾ ಹೈ 29 ಕೋ 29 ठीक है तब तक तो रहेंगे उस दिन भी रहेंगे हाँ होली को भी रहेंगे इधर माल बेचना है ना इधर पब्लिक ज्यादा आती चलेगी हाँ इसलिए इधर पड़े हैं घूमने के लिए ओके इसके बाद में कहाँ और गोवा जाएंगे गोवा चले जाएंगे गोवा चले जाएंगे ये अंदाजा इसको रेट कितने में देखे कितने से स्टार्ट है रेट में कुछ है नहीं कम ज्यादा कितने से लेके कितने तक है ನೋಡಿ ಬಾರಸ್ ತೋರಿಸ್ತಾ ಇದ್ದಾರೆ ರೇಟ್ ಹೇಳಲ್ಲ ಅಂತೆ ರೇಟ್ ಅವ್ರು ಬಂದು ಹೇಳ್ತಾರೆ ಇಸ್ಸೆ ಛೋಟಾ ವೋ ಬೋಸ್ ಹೈ ವೋ ಸೋರಾ ಸೋ ಉಸ್ಕೋ ಸೋನೆ ದೆ ಥೋಡಾ ಏ ಬಜಾ ಕೆ ತೋ ದಿಖಾಓ ಬಜಾ ರಹೆ ಥೆ ಅಭಿ ವೋ ವೋ ಬಜಾಯೆಗಾ ಉಸ್ಕೋ ಉಠಾಓ ಉಸ್ಕೋ ಚಲೋ ಆಓ ಆಓ ಯೇ ದೇಖೋ ಅಲ್ಲೇ ಹೋ ಇಸ್ಕಾ ಇಸ್ಸೆ ಮೇ ಹಾಂ ಉಠೋ ಇದರ ಲೇ ಭಾಯಿ
मिलाया 150 लाया था, 150 छोटा, 150 300 में लाया था। बजाओ अदर्द आवाज बरता है नोड़ को बोलने। आपका नाम क्या है? अब्बास। अब्बास, अब्बास अंथेड़ी और कितना 25 साल हो गए बोल रहे ना ये लाइन पे आपको? 25 साल हो गया। हमारा जो है ये बाप दादे का धंधा है ये। हाँ, चले गए ले ये फैमिली, सब फैमिली सब इसमें ही है, बाप दादा का है। शुरू में ये है जिंदा अभी तक। हाँ, ये वाला बुजुर्ग है, चल रहा है, ठीक है, नहीं बैठा आराम ने। हाँ हाँ, ठीक है ठीक है। सुबह से आजादी नहीं पाया ऐसा ही बैठा है करते करते। और इसको ये थोड़ा आग भी लगाते हैं ना उसको साइड में? नहीं नहीं, ये रिंग है, ये रिंग चढ़ाने का, इसको आग नहीं लगाया। हाँ, लूज पड़ जाता है तो इसको डाउन करने का सर रिंग चलता है, रिंग राइट टाइट हो जाता है रिंग से। ओके, ज्यादा वीडियो मत, उसका नंबर ले लो। हाँ, नंबर बताओ दो भाई। अब्बास भाई, अब्बास भाई नंबर बताइए। आप नंबर बताइए अब्बास भाई, मोबाइल नंबर बता दो। 9906089608288655 ये आपका कांटेक्ट नंबर है? ठीक है। अभी व्यापार 2-3 दिन से कैसा है? अभी आए हम लोग होली के लिए, धंधा सही है, चल रहा है, और 2-4 दिन रहेगा, मसला सही रहता है। ओके ओके, ठीक है, क्या होता फिर ऊपर वाले के हाथ में। ठीक है, थैंक यू भैया। ओके ನೋಡಿ, ಉಡನ್ ದುಸು ಉಡನ್ ಕೂಡ ಮಾಡ್ತಾರೆ ಕಟ್ಗಿದು, ಇದು ರೆಡಿಮೇಡ್ ತುಂಬಾ ಏ ರೆಡಿಮೇಡ್ ಲೇಕೆ ಆಯ್ ಬನಾನಾ ಪಡೆದ ಆಪ್ ಬನಾ ನೀ ಬನಾಕಿ ಲೇಕೆ ಆಯ್ ಸರ್ ದಿಲ್ಲಿ ದಿಲ್ಲಿ ಲೇಕೆ ಆಯ್ ದಿಲ್ಲಿಂದ ತಗೊಂಬಂದಿರ ರಾ ಮಟೀರಿಯಲ್ ಅದಾದ್ಮೇಲೆ ಈ ಥರ ಕಲರ್ ಕೊಡ್ತಾರೆ ಕಲರ್ ಕೊಟ್ಟಾದ್ಮೇಲೆ ಈ ಥರ ಆಗುತ್ತೆ ಲೇಸರ್ ಕವರ್ ಎಲ್ಲ ಹಚ್ಚಿ ಅದಕ್ಕೆ ಈ ಥರ ರೆಡಿ ಮಾಡ್ತಾರೆ ನೋಡ್ಕೋಬೋದು ಎಲ್ಲ ಸೈಜ್ದು ಎಲ್ಲ ನಮೂನೆವು ಬೇರೆ ಬೇರೆ ವಿವಿಧ ಟೈಪ್ನಲ್ಲಿದ್ದಾವೆ ಬೇರೆ ಬೇರೆ ಶೇಪ್ನಲ್ಲಿದ್ದಾವೆ ಕಟ್ಗಿದು ಇದೆ ಮತ್ತದು ಒಂದು ಇದನ್ನು ತೋರಿಸಿದ್ರು ಇದು ಪೇಪರ್ದು ಅಂಥೇಳಿ ಅದು ದಾರದ್ದಿದೆ ದಾರದ ಬಂಡಲ್ ಇರ್ತವೆ ಅದ್ರದ್ದು ದಾರದ ಬಂಡಲ್ ಮುಗಿದೋದ್ಮೇಲೆ ಸಾಡಿ ಅಥವಾ ಹಿಂಗೇನಾದರೂ ತಯಾರು ಮಾಡ್ತಾರೆ ಇದು ನೋಡ್ಬೋದು ಅಲ್ಲಿ ಲೈನಿಂಗ್ ಲೈನಿಂಗ್ ಕಾಣ್ತಾ ಇದೆ ನೋಡಿ ಅದು ಪೇಪರ್ದಿದೆ ಪೇಪರ್ ಅಂತಂದರೆ ಇದು ಎಕ್ಸಾಂಪಲ್ ಆಗಿ ಹೇಳಬೇಕಾದ್ರೆ ನಿಮಗೆ ರೀಲ್ ದಾರ ಸೀರೆ ನೇಯೋದು ರೀಲ್ ದಾರ ಇರುತ್ತೆ ಅದರದಿರುತ್ತೆ ಅದು ಅದನ್ನು ಕಿಲೋಗಂಟ್ಲೆ ಸಿಗ್ತದೆ ಅದನ್ನು ತೊಗೊಂಡು ಬಂದಿವರು ಅದರದೇ ಒಂದು ಇದನ್ನು ಮಾಡ್ತಾರೆ ಇದಕ್ಕೆ ರಿಂಗ್ ಹಾಕಿದ್ದಾರೆ ನೋಡಿ ಯಾವ ಥರ ಲೂಸ್ ಆಗುತ್ತಲ್ಲ ಅದು ರಿಂಗು ಒಂದ್ಸಲಿ ಕೆಳಗಡೆ ಜಗ್ಗಿದ್ರೆ ಅದು ಮತ್ತೆ ಫಿಟ್ ಆಗಿ ಯಾವ ಥರ ಬಾರಿಸ್ತದೆ ಅದು ಬಾರಿಸ್ತದೆ ನೋಡ್ಬೋದು ಹೋಳಿಯ ತಯಾರಿ ಅವರು ಮಾಡ್ಕೊಂಡಿದ್ದಾರೆ ಹೋಳಿ ತಯಾರಿ ಮಾಡ್ತಾ ಇದ್ದಾರೆ ಈಗ ನೀವು ಕೂಡ ಮಾಡ್ಕೋಬೋದು ಹೋಳಿ ತಯಾರಿ ಹಬ್ಬದ ತಯಾರಿ ನಡೀತಾ ಇದೆ ಇಲ್ಲಿ ನೋಡ್ಬೋದು ನೀವು ಪಿಚಕಾರಿಗಳಿದ್ದಾವೆ ಬಣ್ಣಗಳಿದ್ದಾವೆ ಮಾಸ್ಕ್ ಕೂಡ ಇದೆ ಮಾಸ್ಕ್ ಇದ್ದಾವೆ ಬಲೂನ್ಸ್ ಇದಾವೆ ಇಲ್ಲಿ ಇದು ಪಿಚಕಾರಿ ಕಲರ್ ಕೂಡ ಇದೆ ಹೋಳಿ ತಯಾರಿ ಇದೆ ಹೋಳಿ ಹಬ್ಬದ ರಂಗ ಪಂಚಮಿಯ ತಯಾರಿ ಆಗಿದೆ ಡಾರ್ಕ್ ಕಲರ್ ಇದೆ ಪೌಡರ್ ಕಲರ್ ಇದ್ದಾವೆ ಮತ್ತು ಸಣ್ಣ ಹುಡುಗರದು ಪಿಚಕಾರಿಗಳು ಕೂಡ ಇದ್ದಾವೆ ಕದಿ ಬಸ್ನಾಗ ಆಗಲ್ಲ ಅವಲ್ಲ ಸ್ಟಾಲ್ ಹಾಂ 4 ದಿವಸ ಅಲ್ಲಿ ಅಂತ ವ್ಯಾಪಾರ ಹೈ ಕಮ್ಮಿ ಹೈ कुठला कुठला कलर ठेवलाय पावडर कलर आणि नॅचरल कलर साधा ठेवलेला नॅचरल कलर हे साधा कलर आणि हे डार्क कलर साडी कलर साडी कलर हे काय साडी कलर जास्त टाइम टिकायसारखा कुठला कलर आहे जास्त टाइम आधी आता पहिले कमी आले मानत नाही ಹಾಂ ಇದು ಸಾಡಿ ಕಲರ್ ಕೂಡ ಇದೆ ಇಲ್ಲಿ ಡಬ್ಬದಲ್ಲಿ
ಇದು ಫೇಮಸ್ ಇರೋದು ಇದು ಕಲರ್ ನೀ ಪಿಚ್ಕಾರಿ ಮಾಸ್ಕ್ ತಗಡ ಹೈ हे काय करते साडी कलर कस ते टॅबलेट ओपन करायचं आणि ते हातात घालून हे लावून टाकायचं ओके नोडबोर्ड इल्ली पिचकारी सण हुडगोरिगेल इदार होळी हुणिमे तयारी आगता इथे ढोल ताशेनू इदावे ಸಣ್ಣ ಹುಡುಗರದು ಡೋರೋಮೋನ್ ಛೋಟಾ ಭೀಮ್ ಇದು ಕೂಡ ಇದಾವೆ